ಜನಕ್ಕೆ ಯಾವುದು ಆಯುರ್ವೇದ ಅಸಲಿ, ಯಾವುದು ನಕಲಿ, ಇದರಲ್ಲಿ ಎಷ್ಟು ನಿಜವಾಗಿಯೂ ಪ್ರಾಮಾಣಿಕವಾಗಿ ಔಷಧಿ ಕೊಡೋರು ಇದ್ದಾರೆ. ಈ ಥರ ನಕಲಿ ಔಷಧಿಗಳನ್ನ ತಗೊಂಡು ಕಿಡ್ನಿ ಫೇಲ್ಯೂರ್ ಆಗಿ ಸತ್ತೋರಿದ್ದಾರೆ, ಅಥವಾ ಇನ್ನೇನೋ ತೊಂದರೆಗಳು, ಡಯಾಬಿಟಿಸ್ ಬರ್ಸ್ಕೊಂಡವರಿದ್ದಾರೆ, ಹೈಪರ್ ಟೆನ್ಷನ್ ಬಂದವರಿದ್ದಾರೆ, ಮೂಳೆ ಸವತ ಆದವರಿದ್ದಾರೆ, ಕೆಲವರು ಜೀವನವನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ಪಶ್ಚಿಮ ಘಟ್ಟದ ಸುಂದರ ಮಲೆನಾಡಿನ ಮಡಿಲಲ್ಲಿ ರಸಋಷಿ ಕುವೆಂಪು ಜನ್ಮಸ್ಥಳ ತೀರ್ಥಹಳ್ಳಿ ಸಮೀಪದ ಗ್ರಾಮದಲ್ಲಿ ಪಾರಂಪರಿಕ ಆಯುರ್ವೇದ ಗಿಡಮೂಲಿಕೆ ಸಸ್ಯಗಳನ್ನು ಅರಣ್ಯ ಮಾದರಿಯಲ್ಲಿ ಉಳಿಸಿ ಬೆಳೆಸುವ ಕ್ರಾಂತಿಯೊಂದು ಸುಮಾರು 20 ವರ್ಷಗಳಿಂದ ಸದ್ದಿಲ್ಲದೆ ನಡೆಯುತ್ತಾ ಬಂದಿದೆ. ಇಂದು 25 ಎಕರೆ ಜಾಗದಲ್ಲಿ 550ಕ್ಕೂ ಹೆಚ್ಚು ಪಾರಂಪರಿಕ ಔಷಧಿ ಸಸ್ಯಗಳು, ಗಿಡಮೂಲಿಕೆಗಳು ಬೆಳೆದು ನಿಂತು ಕಣ್ಮನ ಸೆಳೆಯುತ್ತಿರುವುದಷ್ಟೇ ಅಲ್ಲದೆ ಲಕ್ಷಾಂತರ ಜನರ ಆರೋಗ್ಯ ಸಮಸ್ಯೆಗೆ ಅಗತ್ಯವಾದ ಆಯುರ್ವೇದ ಔಷಧಿಗಳ ತಯಾರಿಕೆಯಲ್ಲಿಯೂ ಮಹತ್ವದ ಪಾತ್ರವಹಿಸುತ್ತಿವೆ. ಈ ಔಷಧೀಯ ಅರಣ್ಯ ಕ್ರಾಂತಿಗೆ ಕಾರಣವಾದ ಇವರನ್ನು ಶ್ರೀ ರುದ್ರ ನೇಚರ್ ಹೆಲ್ತ್ ತನ್ನ ಲೈಫ್ ಅಟ್ ನೇಚರ್ ಮೂಲಕ ಹೆಮ್ಮೆಯಿಂದ ನಿಮಗೆ ಪರಿಚಯಿಸುತ್ತಿದೆ. ಹಿತ್ತಲ ಗಿಡ ಮದ್ದಲ್ಲ ಎಂಬ ಗಾದೆಯಂತೆ ದೇಶ ವಿದೇಶದ ಜನರಿಗೆ ಪರಿಚಯ ಇದ್ದರೂ ನಮ್ಮ ಕಣ್ಣಿಗೆ ಎಲೆಮರೆಕಾಯಂತಿದ್ದ ಈ ವೈದ್ಯರೇ ಧನ್ವಂತ್ರಿ ದೈವದ ಆರಾಧಕ ವೃಕ್ಷ ಋಷಿ ಆಯುರ್ವೈದ್ಯ ಡಾಕ್ಟರ್ ಮುರಳೀಧರ್. ಇಲ್ಲಿವರೆಗೆ ನಾನು ಬಹಳಷ್ಟು ಮೂಲಿಕೆಗಳ ಬಗ್ಗೆ, ನಿಮಗೆ ಗೊತ್ತಿರೋ ಮೂಲಿಕೆ, ಗೊತ್ತಿಲ್ಲದಿರೋ ಮೂಲಿಕೆಗಳ ಔಷಧಿ ಗುಣ ಏನು, ಆಹಾರದಲ್ಲಿ ಬಳಸ್ಬೋದಾ, ಯಾವ್ಯಾವ ಕಾಯಿಲೆಯಲ್ಲಿ ಬಳಸ್ಬೋದು, ಈ ಥರದ್ದೆಲ್ಲ ಮಾಹಿತಿಗಳನ್ನು ಕೊಡ್ತಾ ಬರ್ತಾ ಇದ್ದೆ. ಆದರೆ ನನ್ನ ತಲೆಯಲ್ಲಿ ಇನ್ನೊಂದು ವಿಷಯ ಕೊರಿತಾ ಇತ್ತು. ಇದರ ಜೊತೆಗೆ ಜನಕ್ಕೆ ಯಾವುದು ಆಯುರ್ವೇದ ಅಸಲಿ, ಯಾವುದು ನಕಲಿ, ಎಲ್ಲಿ ಆಯುರ್ವೇದ ಔಷಧಿ ತೊಗೊಳಕ್ಕೆ ಹೋಗಬೇಕು ಅನ್ನೋ ಇದು ಭಾಳ ಗಂಭೀರ ವಿಷಯ. ಇದು ನಮ್ಗೆ ತಿಳಿಸ್ಬೇಕು ಅಂತ ಆಸೆ ಪಡ್ತಾ ಇದ್ದೆ. ಆ ವಿಷಯನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮಗೆಲ್ಲ ನಾನೊಂದು ಒಳ್ಳೆ ಮಾಹಿತಿ ಹೇಳಬೇಕು ಅಂತ ಇಷ್ಟಪಡ್ತಾ ಇದ್ದೆ. ಏನಂದರೆ, ಯಾವಾಗ ಆಯುರ್ವೇದ ವೈದ್ಯರ ಹತ್ರ ಹೋಗಬೇಕು, ಯಾವುದು ಅಸಲಿ, ಯಾವುದು ನಕಲಿ, ಯಾವುದು ಸರಿ, ಯಾವುದು ತಪ್ಪು. ಯಾಕಂದರೆ ನಮ್ಮ ದೇಶದಲ್ಲಿ 1000 ಗಟ್ಟಲೆ ಆಯುರ್ವೇದ ಕಾಲೇಜುಗಳಿವೆ. ಕರ್ನಾಟಕದಲ್ಲೇ ಬಹುಶಃ 70-80 ಆಯುರ್ವೇದ ಕಾಲೇಜುಗಳಿವೆ. ಪ್ರತಿ ವರ್ಷ ಸಾವಿರಾರು ಆಯುರ್ವೇದ ವೈದ್ಯರು ಹೊರಗೆ ಬರ್ತಾ ಇದ್ದಾರೆ. ಇಷ್ಟೆಲ್ಲ ಜನ ಆಯುರ್ವೇದ ವೈದ್ಯರು ಹೊರಗೆ ಬರ್ತಿದ್ದಾರೆ, ನಿಮಗೆಲ್ಲ ಆಯುರ್ವೇದ ಔಷಧಿಗಳು ಸಿಗುತ್ತೆ. ಆದರೂ ಕೂಡ ಕೆಲವೊಮ್ಮೆ ನಮಗೆ ಅನುಮಾನ ಬರುತ್ತೆ ಅಥವಾ ಡೌಟ್ ಬರುತ್ತೆ. ಏನಪ್ಪ, ಆಯುರ್ವೇದ ವೈದ್ಯರು ಒಂದು ಕ್ಲಿನಿಕ್ ಹಾಕಿದ್ದಾರೆ, ಚೆನ್ನಾಗಿ ಔಷಧಿ ಕೊಡ್ತಾರೆ, 10-20 ಜನ ಪೇಷಂಟ್ಸ್ ಕೂತಿದ್ದಾರೆ. ಆದರೆ ಅಲ್ಲಿ ಯಾರೋ ಒಬ್ಬರು ನಾಟಿ ಔಷಧಿ ಕೊಡ್ತಾರಂತೆ, ಅಲ್ಲಿ ಯಾರೋ ಒಂದು ಪುಡಿ ಕೊಡ್ತಾರಂತೆ, ಅಲ್ಲಿ 100 ಜನ ಇದ್ದಾರೆ, 200 ಜನ ಇದ್ದಾರೆ, ಕೆಲವೊಂದು ಕಡೆ 1000 ಗಟ್ಟಲೆ ಕ್ಯೂ ಇದೆ. ಹಾಗಾದರೆ ಇದು ಎಷ್ಟು ಅಸಲಿ, ಎಷ್ಟು ನಕಲಿ? ನೀವೆಲ್ಲ ಆಯುರ್ವೇದ ವೈದ್ಯರ ಹತ್ರ ಹೋಗಬೇಕಾ ಅಥವಾ ಈ ಥರದಲ್ಲಿ ಹೋಗಬೇಕಾ? ಇದರಲ್ಲಿ ಎಷ್ಟು ನಿಜವಾಗಿಯೂ ಪ್ರಾಮಾಣಿಕವಾಗಿ ಔಷಧಿ ಕೊಡೋರು ಇದ್ದಾರೆ. ಎಲ್ಲರೂ ನಕಲಿ ಅಂತ ನಾನು ಹೇಳಲ್ಲ. ವೈದ್ಯರು ಅಲ್ಲದೇ ಇರೋರು, ಕೆಲವರು ಏನು ದೇಸಿ ವೈದ್ಯ ಪದ್ಧತಿ ಅಥವಾ ನಾಟಿ ಔಷಧಿ ಕೊಡ್ತೀವಿ ಅಂತಾರೆ, ಫೋಕ್ ಮೆಡಿಸಿನ್ ಅಂತ, ಆ ಥರ ಕೊಡೋರು ಎಲ್ಲದೂ ಸತ್ಯನ, ಎಲ್ಲಿ ಸುಳ್ಳಿದೆ? ಯಾಕಂದರೆ ಅದನ್ನು ನಾನು ಹೇಳದೇ ಇದ್ದರೆ ಒಬ್ಬ ಜವಾಬ್ದಾರಿಯುತ ನಾಗರಿಕ, ಜವಾಬ್ದಾರಿಯುತ ವೈದ್ಯನಾಗಿ ನಾನು ಇದನ್ನು ಎಲ್ಲರಿಗೂ ತಿಳಿಸ್ಕೊಡ್ಬೇಕು. ಇದ್ದರೆ ಕೆಲವರು ಜೀವನವನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ಈ ಥರ ನಕಲಿ ಔಷಧಿಗಳನ್ನ ತಗೊಂಡು ಕಿಡ್ನಿ ಫೇಲ್ಯೂರ್ ಆಗಿ ಸತ್ತೋರಿದ್ದಾರೆ, ಅಥವಾ ಇನ್ನೇನೋ ತೊಂದರೆಗಳು, ಡಯಾಬಿಟಿಸ್ ಬರ್ಸ್ಕೊಂಡವರಿದ್ದಾರೆ, ಹೈಪರ್ ಟೆನ್ಷನ್ ಬಂದವರಿದ್ದಾರೆ, ಮೂಳೆ ಸವತ ಆದವರಿದ್ದಾರೆ. ಹಾಗಾಗಿ ಇದಕ್ಕೆಲ್ಲ ಕನಿಷ್ಠ ತಿಳುವಳಿಕೆಯನ್ನು ನಾನಂದರೆ ನಿಮ್ಗೆ ಗೊತ್ತಿಲ್ಲ ಅಂತಲ್ಲ, ಗೊತ್ತಿಲ್ಲದೆ ಇರೋರಿಗೆ ಇದರ ಬಗ್ಗೆ ತಿಳುವಳಿಕೆ, ಜ್ಞಾನವನ್ನು ತಿಳಿಸ್ಬೇಕು ಅಂತ ನನ್ನ ಆಸೆ. ನೋಡಿ, ನನಗೊಬ್ಬರು ಪೇಷಂಟು ತಿರುಣಾಮಲೆಯಿಂದ ಬಂದರು. ಯಾಕೆ ಬಂದರು ಅಂತಂದರೆ, ಅವರಿಗೆ ಕಿಡ್ನಿ ಫೇಲ್ಯೂರ್ ಹಂತದಲ್ಲಿತ್ತು. ಅಂದರೆ ಕ್ರಾನಿಕ್ ರೀನಲ್ ಫೇಲ್ಯೂರ್ ಅಂತಾರಲ್ಲ, ಆ ಥರದ ಪೇಷಂಟ್. ಅವರು ಬಂದು ತಿರುಣಾಮಲೆಯಿಂದ ಒಂದು ಕಡೆ ಹೋಗಿದ್ದಾರೆ. ಅಲ್ಲಿ ಏನು ಕೊಡ್ತಾರೆ? ಪುಡಿ ಕೊಡ್ತಾರೆ, ಪುಡಿ ಪಟ್ನ ಕೊಡ್ತಾರೆ. 1000 ಗಟ್ಟಲೆ ಜನ ಬರ್ತಾರೆ, ಪುಡಿ ಪಟ್ನ ಕೊಡ್ತಾರೆ. ಅಲ್ಲಿ ಹೋದವರು ಏನು ಹೇಳಿದ್ದಾರೆ, ಅವ್ರಿಗೆ ನೋಡೋಕ್ಕಷ್ಟು ಸಮಯ ಇಲ್ಲ, ಅಥವಾ ಇವ್ರದ್ದೊಂದು ರಿಪೋರ್ಟ್ ಅವ್ರಿಗೆ ಅರ್ಥ ಆಗಲ್ಲ, ಗೊತ್ತಿಲ್ಲ, ಅವರೇನು ಡಾಕ್ಟ್ರೇ ಅಲ್ವಲ್ಲ. ರಿಪೋರ್ಟ್ ತೋರಿಸಿದೆ, ಸರ್ ನಮ್ಗೆ ಹೀಗೆ ಏನಾಗಿದೆ, ಕಿಡ್ನಿ ಫೇಲ್ಯೂರ್ ಆಗಿ. ಸರಿ, ನೀವೇನು ತೊಗೊಳ್ತೀರಿ? ಈ ಔಷಧಿ. ಸರಿ, ತೊಗೊಳ್ಳಿ, ಈ ಔಷಧಿ ತೊಗೊಬೇಕು. ಸರಿ, ಅವ್ರಿಗೆ ಡೌಟ್ ಬಂತು, ಸರ್ ಈ ಔಷಧಿ ಆ ಔಷಧಿ ಒಟ್ಟಿಗೆ ತೊಗೊಬೋದಾ? ಅದೆಲ್ಲ ಬಿಟ್ಬಿಡ್ರಿ, ಏನೂ ಆಗಲ್ಲ, ಇದನ್ನು ತೊಗೊಳ್ಳಿ. ಎಷ್ಟು ಉಡಾಫೆತನ ಅಂದರೆ, ಇವರು ದುಡ್ಡಿಗೋಸ್ಕರ, ಇವರ ಅಹಂಕಾರಕ್ಕೆ
ಅವರ ಜೀವನವನ್ನು ಬಲಿ ಕೊಟ್ಟರು. ಒಂದು 2-3 ಸತಿ ಬಂದಾಗ ನಾನು ಹೇಳಿದೆ, 2ನೇ ಸತಿ ಬಂದಾಗ ನೋಡಿ ಖಂಡಿತವಾಗಿಯೂ ನೀವು ಒಬ್ಬರು ನೆಫ್ರಾಲಜಿಸ್ಟ್ ಹತ್ರ ತೋರಿಸ್ತಾ ಇದ್ದೀರಾ, ನೀವಿರೋದು ತಿರುವಣ್ಣಾಮಲೈ, ನಾನಿರೋದು ಶಿವಮೊಗ್ಗ, ನಿಮಗೆ ನಾನು ಪೂರ್ತಿ ಸಲಹೆನ ಅಥವಾ ಔಷಧಿನ ಕೊಡೋಕ್ಕಾಗಲ್ಲ, ನಾನು ಸ್ಪೆಷಲೈಸೇಷನ್ ಆಗಿಲ್ಲ ಅದರಲ್ಲಿ, ನೀವು ಖಂಡಿತವಾಗಿ ಔಷಧಿ ಬಿಡಬೇಡಿ ಅಂತ. ಆಮೇಲೆ ಅವ್ರಿಗೆ ಏನಾಯಿತು ಗೊತ್ತಿಲ್ಲ, ಯಾಕಂದರೆ ಆಗಲೇ 2-3 ತಿಂಗಳು ಔಷಧಿ ಬಿಟ್ಟು ಅವ್ರು ನೆಫ್ರಾಲಜಿಸ್ಟ್ ಬಾಯಿಗೆ ಬಂದಂಗೆ ಬೈದಿರ್ತಾರೆ, ಯಾರು ಹೇಳಿದ್ದು ನಿಮಗೆ ಔಷಧಿ ಕೊಡೋಕ್ಕೆ ಅಂತ. ಇನ್ನೊಂದು ನೋಡಿ, ಇನ್ನೊಂದು ಸ್ಟೋರಿ ನಿಮ್ಗೆ ಹೇಳ್ತೀನಿ. ಇನ್ನೊಬ್ಬ ರೋಗಿ ಕ್ಯಾನ್ಸರ್ ಪೇಷಂಟ್, ಸಿಕ್ಕಾಪಟ್ಟೆ ಜನ ಹೋಗ್ತಾರೆ ಕ್ಯಾನ್ಸರ್ಗೆ ಔಷಧಿ ಕೊಡ್ತಾರಂತೆ, ಭಾಳ ಫೇಮಸ್ ಅಂತೆ. ಹಾಗಾದರೆ ಸತ್ಯನಾ? ಈಗ ನಾನು ಕೆಲವ್ರಿಗೂ ಕೇಳ್ತಾರೆ, ಅಲ್ಲ ಸರ್ ಅವ್ರಿಗೆ ಅಷ್ಟು ಜನ ಬರ್ತಾರೆ ಅಂದರೆ ಅಲ್ಲಿ ಸತ್ಯ ಇದೆ, ಸುಳ್ಳಾದರೆ ಯಾಕೆ ಬರ್ತಾರೆ? ಅಲ್ಲಿ ಅವರಿಗೆ ಕೊಡೋ ಔಷಧಿನಲ್ಲಿ ಕ್ಯಾನ್ಸರ್ ಗುಣಮುಖ ಆಗುತ್ತೆ. ಹಾಗಾದರೆ ಸರಿ, ಸುತ್ತಮುತ್ತ ಕೇಳೋಣ, ಅವ್ರು ಎಲ್ಲ ಔಷಧಿ ಕೊಟ್ಟರು ಸುತ್ತಮುತ್ತ ಜನರು ವಿಚಾರಿಸಿದ್ರೆ ಒಬ್ಬ ಕ್ಯಾನ್ಸರ್ ರೋಗಿ ಕೂಡ ಅವ್ರು ಕೊಟ್ಟ ಔಷಧಿ ಗುಣಮುಖ ಆಗಿಲ್ಲ. ಹಾಗಾದರೆ ಬೇರೆ ಬೇರೆ ರಾಜ್ಯದಿಂದ ಯಾಕೆ ಬರ್ತಾರಲ್ಲ ಔಷಧಿಗೆ? ಇಲ್ಲಿದೆ ಸತ್ಯ. ಏನಂದರೆ ಕೆಲವೊಂದಷ್ಟು ಕ್ಯಾನ್ಸರ್ ರೋಗಿಗಳಲ್ಲಿ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋದರೂ ಕೂಡ ಅವ್ರಿಗೇನು ಮಾಡ್ತಾರೆ, ಕೆಲವರಿಗೆ ಸರ್ಜರಿ ಮಾಡ್ತಾರೆ, ಕೆಲವರಿಗೆ ಕೀಮೋಥೆರಪಿ ಅಂತ ಕೊಡ್ತಾರೆ, ಕೆಲವರಿಗೆ ರೇಡಿಯೇಷನ್ ಕೊಡ್ತಾರೆ. ಇಷ್ಟೆಲ್ಲ ಆದಮೇಲೆ ನೆಕ್ಸ್ಟ್ ಏನು ಔಷಧಿ ಅಂದರೆ ಅವರು ಸಾಕು ಇನ್ನೇನಿಲ್ಲ, ನಮ್ಮ ಟ್ರೀಟ್ಮೆಂಟ್ ಎಲ್ಲ ಮುಗೀತು, ನೀವು ಸ್ವಲ್ಪ ವ್ಯಾಯಾಮ ಮಾಡ್ಕೊಂಡಿರಿ, ಚೆನ್ನಾಗಿ ಆಹಾರ ತೊಗೊಳ್ಳಿ ಮತ್ತು ಏನೋ ಒಂದಷ್ಟು ಅಡ್ವೈಸ್ ಮಾಡಿ ಕೊಡ್ತಾರೆ. ಆವಾಗ ಮನೆಗೆ ಬಂದ ತಕ್ಷಣ ಇವ್ರಿಗೆ ಮನೇಲಿ ಯಾರೋ ಇರ್ತಾರೆ, ಇಲ್ಲ ನೀವು ಸುಮ್ಮನೆ ಇರಬಾರ್ದು, ನೀವು ಇಂಥ ಕಡೆ ಔಷಧಿ ಕೊಡ್ತಾರೆ, ಹೋಗಿ ಅಲ್ಲಿ ಹೋಗಿ ಸ್ವಲ್ಪ ಅವ್ರು ಏನೋ ಒಂದು ಪುಡಿ ಕೊಟ್ಟರು ಅಥವಾ ಏನೋ ಒಂದು ಪಟ್ನ ಕೊಟ್ಟರು ಅಥವಾ ಗುಳಿಗೆ ಕೊಟ್ಟರು, ತೊಗೊಂಡಾಗ ಸ್ವಲ್ಪ ಹಸಿವಾಯಿತು, ಏನೋ ಒಂದು 2 ದಿನ ಒಂಥರ ಲವಲವಿಕೆಯಿಂದ ಇದ್ದರು ಅಂದ ತಕ್ಷಣ ಅವರು 10 ಜನ ಕೇಳ್ತಾರೆ, 10 ಜನ 100 ಜನ ಕೇಳ್ತಾರೆ. ಈ ಥರ ಪ್ರಚಾರ ಆಗಿಬಿಟ್ಟು ಬರೀ ಪ್ರಚಾರದಿಂದ 1000 ಗಟ್ಟಲೆ ಜನ ಬರ್ತಾರೆ. ಯಾರೋ ಒಬ್ಬ ವೈದ್ಯ ಒಂದು ರೋಗಿನ ಗುಣಮುಖ ಮಾಡಿದ್ರೆ ಯಾರೂ ಪ್ರಚಾರ ಮಾಡಲ್ಲ. ಡಾಕ್ಟ್ರು ಓದಿದ್ದಾರೆ, ಔಷಧಿ ಕೊಟ್ಟರು, ಆದರೆ ಓದದೇ ಇದ್ದವರು ಪವಾಡದ ಥರ ಏನೋ ಒಂದು ಪುಡಿ ಕೊಟ್ಟರು ಅಂತಂದರೆ ಅದನ್ನು ತುಂಬ ಜನ ಹೇಳ್ತಾ ಹೋಗ್ತಾರೆ. ಬಾಯಿಂದ ಬಾಯಿಗೆ ಬಂದು ಎಲ್ಲ ಕಡೆಯಿಂದ ಜನ ಬಂದು ಅವರು ಕೋಟ್ಯಾಂತರ ದುಡ್ಡು ಮಾಡ್ತಾರೆ, ಸಾಯೋರು ಸಾಯ್ತಾ ಇರ್ತಾರೆ. ಹಾಗಾಗಿ ಸ್ನೇಹಿತರೆ, ನಾನು ಹೇಳೋದೇನು ಅಂತಂದರೆ, ಯಾರೋ ಒಬ್ಬರು ಔಷಧಿ ಕೊಡ್ತಾರೆ ಅಂದ ತಕ್ಷಣ ಸತ್ಯತೆ ಅರಿರಿ. ಎಲ್ಲೋ ದೂರದಲ್ಲಿ 200-300 ಕಿಲೋಮೀಟರ್ ದೂರದಲ್ಲಿ ಒಬ್ಬರು ಕ್ಯಾನ್ಸರ್ಗೆ ಔಷಧಿ ಕೊಡ್ತಾರೆ ಅಂತ ಅಂದ ತಕ್ಷಣ ನೀವು ಅಲ್ಲೋಗಿ ಬ್ಲೈಂಡ್ ಅಂತಾರೆ, ನಾವು ಕುರುಡಾಗಿ ಔಷಧಿ ತೊಗೊಳೋದು ಬೇಡ. ಅಲ್ಲಿ ಸುತ್ತಮುತ್ತ ಜನನ ಫಸ್ಟ್ ವಿಚಾರಿಸಿ, ಅವ್ರ ಅಸಲಿನೋ ನಕಲಿನೋ ದೂರದವ್ರಿಗೆ ಗೊತ್ತಿರಲ್ಲ. ನನಗೆ ತಮಿಳ್ನಾಡಕ್ಕೆ ಹೋಗಿ ಔಷಧಿ ತರಕ್ಕೆ ಹೋದರೆ ನನಗೆ ತಮಿಳ್ ಬರಲ್ಲ, ಅಥವಾ ಕೇರಳಕ್ಕೆ ಹೋಗಿ ಏನೋ ನಾಟಿ ಔಷಧಿ ತರ ನನಗೆ ಮಲಯಾಳಂ ಬರಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಹೋಗ್ತೀವಿ, ಅವ್ರು ಕೊಟ್ಟಿದ್ದನ್ನು ಔಷಧಿ ತೊಗೊಂಬಂದು ನಾವೆಲ್ಲ ತೊಗೊಂಡ್ಬಿಡ್ತೀವಿ. ಆದರೆ ಅದರಲ್ಲಿ ನಿಜವಾಗ್ಲೂ ಔಷಧಿ ಇದೆಯೋ ಅಲ್ಲಿ? ಎಷ್ಟೋ ಬಾರಿ ಈ ಔಷಧಿಗಳಿಗೆ ಸ್ಟಿರಾಯ್ಡ್ ಇರುತ್ತೆ. ಆ ಸ್ಟಿರಾಯ್ಡು ನಮ್ಮ ದೇಹಕ್ಕೆ ಹೋದಾಗ ತಕ್ಷಣ ಸ್ವಲ್ಪ ಹಸುವಾಗುತ್ತೆ. ಕೆಲವೊಂದು ಸತಿ ದೇಹದಲ್ಲಿ ನೀರು ತುಂಬಿಕೊಂಡು ದಪ್ಪ ಆಗಿಬಿಡ್ತಾರೆ. ನೋಡಿದವ್ರಿಗೆ ಏನಾಗಿದೆ, ಇದು ಭಾಳ ಚೆನ್ನಾಗಿದೆ, ಔಷಧಿ ಕೊಟ್ಟ ಮೇಲೆ ಊಟ ಮಾಡ್ತಿದ್ದಾರೆ, ವೆಯ್ಟ್ ಚೆನ್ನಾಗಾಗಿದ್ದಾರೆ, ಹುಷಾರಾಗಿದ್ದಾರೆ. ಅದು ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ ಅವರಿಗೆ ಔಷಧಿಯ ಅಡ್ಡ ಪರಿಣಾಮದಿಂದ ಕಿಡ್ನಿ ಫೇಲ್ಯೂರ್ ಆಯಿತು, ಇನ್ನೇನೋ ತೊಂದರೆ ಆಯಿತು. ಹಾಗಾಗಿ ದಯವಿಟ್ಟು ಈ ಥರ ಔಷಧಿನ ತೊಗೊಬೇಡಿ. ಇನ್ನೊಂದು ಕತೆ ಹೇಳ್ತೀನಿ ಕೇಳಿ. ಇದು ಕೂಡ ಒಂದು ಕ್ಯಾನ್ಸರ್ ರೋಗಿಗಳಿಗೆ ಚಿಕಿತ್ಸೆ ಕೊಡೋದೊಂದು ಕತೆ. ಅಲ್ಲಿ ಭಾಳ ಫೇಮಸ್ ಅಂತೆ. ಅಲ್ಲಿ ಕ್ಯಾನ್ಸರ್ಗೆ ಔಷಧಿ ಕೊಡ್ತಾರಂತೆ. ಬೆಟ್ಟ ಅಂತೆ, ಯಾರೋ ಅವರು ಸನ್ಯಾಸಿಗಳಂತೆ, ಆ ಥರ ಏನೋ ಸ್ವಾಮಿನೋ ಸನ್ಯಾಸಿನೋ ಏನೋ ಔಷಧಿ ಕೊಡ್ತಾರೆ, ಭಾಳ ಫೇಮಸ್. ಹೋದರೆ ಎಷ್ಟು ಆಗುತ್ತೆ ಚಾರ್ಜು? ಕನಿಷ್ಠ 10,000-15,000 ಸಾವಿರ ಆಗುತ್ತೆ. ನನ್ನ ಒಬ್ಬರು 80 ವರ್ಷದ ನನ್ನ ಪೇಷಂಟ್ ಅವರಿಗೆ ಸರಿ, ನಮ್ಮ ಮೊದಲಿಂದ ನನ್ನ ಹತ್ರ ಔಷಧಿ ತೊಗೊಳ್ತಿದ್ರು. ನುಂಗಕ್ಕಾಗಲ್ಲ ಡಾಕ್ಟ್ರೇ, ಇದು ನುಂಗಕ್ಕಾಗಲ್ಲ ಅಂತ ತಕ್ಷಣ, ನೋಡಿ ನೀವು 80 ವರ್ಷ ಆಗಿದೆ, ಮೊದಲು ಅವ್ರು ನಸಿ ಹಾಕ್ತಿದ್ರು, ಯಾರು ನಸಿ ಹಾಕ್ತಾರೆ, ಯಾರು ಟೊಬ್ಯಾಕೋ ಅಂದರೆ ಹೊಗೆ ಸೊಪ್ಪು ಜಗಿತಾರೆ, ಯಾರು ಗುಟ್ಕಾ ಹಾಕ್ತಾರೆ, ಅವ್ರು ನುಂಗಕ್ಕಾಗಲ್ಲ. ಅಂದರೆ ನಾವು ವೈದ್ಯರಾಗಿ ಮೊದಲು ಅದನ್ನು ನಾವು ಅನುಮಾನ ಮಾಡೋದು ಇವರಿಗೆ ಕ್ಯಾನ್ಸರ್ ಇರ್ಬೋದು. ಸರಿ, ನೀವು ಒಂದು ಸರಿ ನೋಡಿ ಎಂಡೋಸ್ಕೋಪಿ ಮಾಡಿಸಿ ಅಂದಾಗ ಗಂಟಲು ಕ್ಯಾನ್ಸರು ಎಲ್ಲ ಕಡೆ ಹೋಗಿ ಬಂದಿದ್ದಾರೆ, ದೊಡ್ಡ ಆಸ್ಪತ್ರೆಗೆ ಬಂದು, ಇಲ್ಲ ಇವರಿಗೇನು ಟ್ರೀಟ್ಮೆಂಟ್ ಮಾಡೋಕ್ಕಾಗಲ್ಲ, ಇವರಿಗೆ ಕೀಮೋಥೆರಪಿ ಮಾಡೋಕ್ಕೂ ಆಗಲ್ಲ, ಸರ್ಜರಿ ಮಾಡೋಕ್ಕೂ ಆಗಲ್ಲ, ಎಷ್ಟು ದಿನ ಇರ್ತಾರೋ ಅಷ್ಟು ದಿನ ಬದುಕಿರಲಿ, ಸ್ವಲ್ಪ ದ್ರವಾಹಾರ ಕೊಡಿ ಅಂತ. ಅದರ ಮನೆಯವರಿಗೆ ಇನ್ನೇನೋ ಔಷಧಿ ಸಿಗ್ಬೋದು, ಏನೋ ಪವಾಡ ಆಗ್ಬೋದು ಅಂತ ಬೆಟ್ಟಕ್ಕೆ ಕೊಟ್ಟರು. ಬೆಟ್ಟದಲ್ಲಿ ಏನು ಕೊಟ್ಟರು ಔಷಧಿಗಳು ಅಂತಂದರೆ, ಇವ್ರದ್ದು ಇನ್ನೊಂದು ಥರ ಕತೆ. ಎಲ್ಲ ಆಯುರ್ವೇದ ಔಷಧಿಗಳನ್ನ ಲೇಬಲ್ ತೆಗಿತಾರೆ. ಉದಾಹರಣೆ, ಅಮೃತಾರಿಷ್ಟ ಅನ್ನೋದಕ್ಕೆ ಅವರೊಂದು ಹೆಸರಿಡ್ತಾರೆ, ಅಮೃತ ಸಂಜೀವಿನಿ. ಯಾವುದೋ ಒಂದು ಯಾವುದೋ ಕಂಪ್ನಿದೊಂದು ಕ್ಯಾಪ್ಸೂಲ್ ಬರುತ್ತೆ ಕ್ಯಾನ್ಸರ್ಗೆ, ಸ್ವಲ್ಪ ಎಫೆಕ್ಟಿವ್ ಮೆಡಿಸಿನ್ ಅಂತ, ಆಯುರ್ವೇದ ಕಂಪ್ನಿ ಕ್ಯಾಪ್ಸೂಲ್. ಅದಕ್ಕೇನು ಮಾಡ್ತಾರೆ ಅವರು, ಇದಕ್ಕೆ ಇನ್ನೊಂದು ಹೆಸರಿಡ್ತಾರೆ. ಈ ಥರ ಬೇರೆ ಬೇರೆ ಹೆಸರಿಟ್ಟು ಒಂದು 8-10 ಥರದ ಔಷಧಿಗಳನ್ನು 10,000-15,000 ಸಾವಿರ ಚಾರ್ಜ್ ಮಾಡಿ ಕೊಟ್ಟಿದ್ದಾರೆ. ಬೇಜಾರು ಸಂಗತಿ ಅಂದರೆ, ಅವರಿಗೆ ಗಂಟ್ಲು ಕ್ಯಾನ್ಸರು, ಅವ್ರಿಗೆ ನೀರೇ ಒಳಗಡೆ ಹೋಗಲ್ಲ, ಗಂಜಿ ಹೋಗೋದು ಕಷ್ಟ ಇದ್ದವರಿಗೆ ಇಷ್ಟಿಷ್ಟುದ್ದ ಕ್ಯಾಪ್ಸೂಲು, ಇಷ್ಟಿಷ್ಟುದ್ದ ಮಾತ್ರೆ ಕೊಟ್ಟಿದ್ರು.
ಮತ್ತೆ ನನ್ನ ಹತ್ರ ಕರ್ಕೊಂಬಂದರು, ಸರ್ ನೋಡಿ ಅವರಿಗೆ ತಿನ್ನೋಕ್ಕಾಗ್ತಿಲ್ಲ, ಇಷ್ಟೆಲ್ಲ ಔಷಧಿ ಕೊಟ್ಟಿದ್ದಾರೆ, ಏನು ಮಾಡಲಿ? ನಾನು ಅವ್ರ ಪರಿಸ್ಥಿತಿ ನೋಡಿ ಹೇಳ್ತೀನಿ, ಏನು ಮಾಡಿಬಿಡಿ, ಈ ಔಷಧಿ ಯಾವುದೂ ಅವ್ರಿಗೆ ನುಂಗೋಕ್ಕಾಗೋದಿಲ್ಲ. ನುಂಗಿದ್ರು ಕಷ್ಟಪಟ್ಟು ನುಗ್ಸಿದ್ರು ಅದು ಒಳಗಡೆ ಹೋಗಿ ಕೆಲಸ ಮಾಡೋಷ್ಟು ಶಕ್ತಿ ಇಲ್ಲ ಅವರಿಗೆ. ದೇಹಕ್ಕೂ ಒಂದು ಏಜ್ ಇರುತ್ತೆ, ಒಂದು ನಮ್ಮ ದೇಹ ಚೇತರಿಸ್ಕೊಳೋದಕ್ಕೆ ಒಂದು ಸಮಯ ತಗೊಳುತ್ತೆ. ಆ ಚೇತರಿಸ್ಕೊಳಕ್ಕೆ ನಮಗೆ ವಯಸ್ಸಿರಬೇಕು. ನೀವು 90 ವರ್ಷ ಆದವರಿಗೆ, 85 ವರ್ಷ ಆದವರಿಗೆ, ಕ್ಯಾನ್ಸರ್ ಬಂದವರಿಗೆ ನಾವು ಈ ಔಷಧಿ ಕೊಟ್ಟು ಗುಣ ಮಾಡ್ತೀವಿ ಅಂತ ಆಗೋದಿಲ್ಲ. ಯಾಕಂದರೆ ಅವರ ಜೀವಕೋಶಗಳು ಆಗಲೇ ಸುಸ್ತಾಗಿರುತ್ತೆ. ಅವಕ್ಕೆಲ್ಲ ಬರೀ ಅವ್ರಿಗೆ ಎಷ್ಟು ದಿನ ಬದುಕಿರ್ತಾರೋ ಅಷ್ಟು ದಿನ ಗಂಜಿ ಕುಡಿಸಿ. ಇದು ಈ ನಾನೇನು ಹೇಳಿದ್ನಲ್ಲ, ಈ ಥರ ಬೆಟ್ಟದಲ್ಲಿ ಔಷಧಿ ಕೊಡೋರ ಹತ್ರ ನನ್ನ ಒಬ್ಬ ಪೇಷಂಟನ್ನಲ್ಲ, ಸುಮಾರು ಜನ ರೋಗಿಗಳು ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. ಹೋಗಿ 1 ಸತಿ ತೊಗೊಂಡು 2 ಸತಿ ತೊಗೊಂಡು ಆಮೇಲೆ ಬೈತಾರೆ, ಸರ್ ನಮ್ಮದು 30,000 ಖರ್ಚಾಯಿತು, 40,000 ಖರ್ಚಾಯಿತು, ಫಲಿತಾಂಶ ಶೂನ್ಯ. ಆದರೆ ಬೇಜಾರು ಸಂಗತಿಯಿಂದ ಇವತ್ತಿಗೂ ಅಲ್ಲಿಗೆ ಕ್ಯಾನ್ಸರ್ ರೋಗಿಗಳು ಹೋಗ್ತಾರೆ. ನೋಡಿ, ಇನ್ನೊಬ್ಬ ಹುಡುಗ ಬರೀ 29 ವರ್ಷ, ಮದುವೆ ಆಗಿಲ್ಲ, ಚೆನ್ನಾಗಿ ಕೃಷಿ ಕೆಲಸ ಮಾಡ್ಕೊತಾ ಇದ್ದಿದ್ದು. ನಮಗೂ ಅರ್ಥ ಆಗಲ್ಲ ಎಲ್ಲಿಂದ ಈ ಕ್ಯಾನ್ಸರ್ ರೋಗ ಬರುತ್ತೆ ಅಂತ. ಅವನಿಗೆ ಲಿವರ್ ಕ್ಯಾನ್ಸರ್. ಅವನು ನನ್ನ ಹತ್ರ ಬಂದಾಗ ಹೊಟ್ಟೆ ಯಾಕೋ ಗಟ್ಟಿ ಅನ್ನಿಸ್ತಿತ್ತು, ಭಾಳ ಹೊಟ್ಟೆ ಸ್ವಲ್ಪ ದಪ್ಪ ಅನ್ನಿಸ್ತಿತ್ತು. ಮುಟ್ಟಿದಾಗ ಬಲಭಾಗದಲ್ಲಿ ಲಿವರ್ ಎನ್ಲಾರ್ಜ್ ಆಗಿ ಕಿತ್ತಾಗ್ತಿತ್ತು. ಸೊ ಇಲ್ಲ, ಇವನಿಗೆ ಊಟ ಸೇರ್ತಿರ್ಲಿಲ್ಲ ಅಂತ ಟೆಸ್ಟ್ ಮಾಡಿಸಿ ಅಂದಾಗ ಅವರು ದೊಡ್ಡ ಆಸ್ಪತ್ರೆಗೆ ಹೋಗಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಷನ್ಗೆ ಹೋಗಿ ನೋಡಿದಾಗ ಅವನಿಗೆ ಲಿವರ್ ಕ್ಯಾನ್ಸರ್ ಅಂತ ಆಯಿತು. ಅವನಿಗೆ ಕೀಮೊಥೆರಪಿ ಶುರು ಮಾಡಿದ್ರು, ಔಷಧಿಗಳನ್ನು ಕೊಟ್ಟು ಕಳಿಸಿದ್ರು. ಇಲ್ಲ, ಇದು ಕಷ್ಟ ಇದೆ ಪರಿಸ್ಥಿತಿ, ಏನು ನೀವು ಮೆಡಿಸಿನ್ ಕೊಡಿ ಕೊಟ್ಟು ಕಳಿಸಿ. ಸೊ ಅವ್ರು ನನ್ನ ಹತ್ರ ಬಂದಾಗ ನಾನು ಹೇಳಿದೆ ಅವ್ರಿಗೆ, ನೋಡಿ ಇದು ಅಲ್ಲೇ ಆಗಲ್ಲ ಅಂದಮೇಲೆ ಸ್ವಲ್ಪ ಕಷ್ಟ, ನನ್ನ ಹತ್ರ ಏನೇನಾಗುತ್ತೋ ಆಯುರ್ವೇದ ಔಷಧಿಗಳು ಅವನಿಗೆ ಸ್ವಲ್ಪ ಹಸುವಾಗಲಿಕ್ಕೆ, ಜೊತೆಗೆ ಅವನ ಶಕ್ತಿ ಬರೋದಕ್ಕೆ ಏನೇನು ಬೇಕೋ ಅದನ್ನು ಕೊಡ್ತೀನಿ. ಆವಾಗ ಅವರು ಏನು ಮಾಡಿದರೆ, ಈ ಬೆಟ್ಟಕ್ಕೂ ಹೋದರು, ಇನ್ನೊಂದು ಕಡೆ ಹೋದರು. ಇನ್ನೊಂದು ಕಡೆಗೆ ಎಲ್ಲಿ ಹೋದರು ಅಂತಂದರೆ, ಒಂದು ನ್ಯೂಟ್ರಿಷನ್ ಫುಡ್ ಕೊಡೋ ಜಾಗಕ್ಕೆ ಹೋದರು. ಹೆಸರೇನಿರುತ್ತೆ, ಹೆಸರು ಹರ್ಬಲ್ ಅಂತಲೇ ಇರುತ್ತೆ. ಆದರೆ ನಿಜವಾಗ್ಲೂ ಹರ್ಬಲ್ ಅಂತಿರೋದು ನಮ್ಮ ದೇಶದ, ಅದರಲ್ಲಿ ಹರ್ಬ್ಸ್ ಇರುತ್ತಾ? ಖಂಡಿತ ಅಲ್ಲ. ಹರ್ಬಲನ್ನು ಹೆಸರಿದ್ದೆಲ್ಲ ನಮ್ಮ ದೇಶದ್ದಲ್ಲ, ನಮ್ಮ ದೇಶದ ಔಷಧಿ ಅಲ್ಲ, ನಮ್ಮ ದೇಶದ ಮೂಲಿಕೆ ಬಳಸಿಲ್ಲ, ನಮ್ಮ ದೇಶದ ಹರ್ಬ್ಸ್ ಬಳಸಿಲ್ಲ. ಯಾವುದೋ ದೇಶದ ಒಂದು ದುಬಾರಿ ಉತ್ಪನ್ನಕ್ಕೆ ಹರ್ಬಲನ್ನು ಹೆಸರು ಹೇಳಿ ಕುಡಿಸಿದ್ರು. ಎಷ್ಟು ಕುಡಿಸಿದ್ರು ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಅವ್ರ ಹತ್ರ ಯಾವ್ಯಾವ ಉತ್ಪನ್ನಗಳಿದೆಯೋ ಎಲ್ಲ ಕುಡಿಸಿದ್ರು. ಇದು ಕುಡೀರಿ, ಇದು ಕುಡೀರಿ, ಇದು ಕುಡೀರಿ, ಸರಿ ಆಗುತ್ತೆ ಪ್ರತಿ ಬಾರಿನೂ, ಇಲ್ಲ ನೀವು ಹುಷಾರಾಗುತ್ತೆ ಅಂತ ಹೇಳೇ ಕುಡಿಸಿದ್ರು. 3 ರಿಂದ 4 ತಿಂಗಳಲ್ಲಿ 3.5 ಲಕ್ಷದ ಕುಡಿಸಿದ್ರು. ನಾನು ಪ್ರತಿ ಸತಿ ಹೇಳ್ತಿದ್ದೆ, ನೋಡಿ ಖಂಡಿತ ಮೋಸ. ಅದ್ರ ಬದಲು ನೀವು ಮನೆಯಲ್ಲೇ ಪೌಷ್ಟಿಕವಾದ ಆಹಾರ ಕೊಡಿ, ಅವನಿಗೆ ಗಂಜಿ ಕೊಡಿ, ಅಥವಾ ಮೊಳಕೆ ಕಾಳನ್ನು ಕೊಡಿ, ಅಥವಾ ಇನ್ನೇನೋ ಪೌಷ್ಟಿಕವಾದ ತರಕಾರಿ ಜ್ಯೂಸು, ಈ ಕುಂಬಳಕಾಯಿ ಜ್ಯೂಸು, ಹೀರೆಕಾಯಿ ಜ್ಯೂಸು, ಸೋರೆಕಾಯಿ, ಈ ಥರದ್ದೆಲ್ಲ ಕೊಡಿ. ಹಣ್ಣು ಕೊಡಿ, ದಾಳಿಂಬೆ ಹಣ್ಣು ಕೊಡಿ, ಈ ಥರದ್ದು ಕೊಡಿ. ಹೀಗಿದ್ದಕ್ಕೆ ಯಾಕೆ ದುಡ್ಡು ಖರ್ಚು ಮಾಡ್ತೀರಾ? ಅಥವಾ ಧಾನ್ಯಗಳನ್ನು, ಮೊಳಕೆ ಕಾಳನ್ನು ಒಣಗಿಸಿ ಅದನ್ನು ಪುಡಿ ಮಾಡಿಬಿಟ್ಟು ಅದನ್ನು ನೀವು ಬೇಕಾದ್ರೆ ಸೂಪ್ ಥರನೋ ಅಥವಾ ಗಂಜಿ ಥರನೋ ಮಾಡಿಕೊಡಿ ಅಂತಂದೆ. ಆದರೆ 3.5 ಲಕ್ಷನ ಕಳ್ಕೊಂಡ್ರು. ನನಗೆ ತುಂಬ ಬೇಜಾರಾಯಿತು. ಯಾಕಂದರೆ ಈ ಬೆಂಕಿ ಬಿದ್ದಲ್ಲಿ ಬೀಡಿ ಹಚ್ಕೊಳೋದು ಅಂತಾರೆ. ಅಂದರೆ ಅವನಿಗೆ ಕ್ಯಾನ್ಸರ್ ಆಗಿದೆ, ಅವನಿಗೆ ಕಷ್ಟ ಇದೆ, ಅದನ್ನು ಉಪಯೋಗ ತಗೊಂಡು ಇವರು ವ್ಯಾಪಾರ ಮಾಡಿದ್ರು, ಇವರು ಲಾಭ ಗಳಿಸಿದ್ರು, ಸಾಲ ಮಾಡಿ 3.5 ಲಕ್ಷದ ಕೊಡಿಸಿದ್ರು. ಅದಕ್ಕೆ ನಾನು ನಮ್ಮ ವೀಕ್ಷಕರಿಗೆ ಎಲ್ಲರಿಗೂ ಹೇಳ್ತಾ ಇರೋದು, ಖಂಡಿತವಾಗಿಯೂ ಈ ಥರದನ್ನು ಅಸತ್ಯವನ್ನು ಸತ್ಯ ಅಂತ ಅಂದ್ಕೊಂಬಿಡಿ. ಯಾವುದೋ ದೇಶದ್ದು ದುಡ್ಡು ಜಾಸ್ತಿ ಇದೆ, ದುಡ್ಡು 5,000 ರೂಪಾಯಿ ಒಂದು ಡಬ್ಬಿ ಇದೆ, 4,000 ರೂಪಾಯಿ ಡಬ್ಬಿ ಇದೆ, ಖಂಡಿತವಾಗಿಯೂ ಅದು ಮೋಸ. ನಮ್ಮಲ್ಲಿ 100 ರೂಪಾಯಿಗೆ 200 ರೂಪಾಯಿಗೆ ಒಳ್ಳೊಳ್ಳೆ ಔಷಧಿ ಇದ್ದಾಗ 1000 ಗಟ್ಟಲೆ ಯಾಕೆ ಕೊಟ್ಟು ವ್ಯಯ ಮಾಡಬೇಕು? ಈ ಥರ ನಕಲಿಯವ್ರ ಹತ್ರ ಹೋಗ್ಬಿಡಿ. ಅಕಸ್ಮಾತ್ ನಿಮ್ಗೆ ಯಾರಾದರೂ ನಾಟಿ ಔಷಧಿ ಕೊಡ್ತಾರೆ ಅಂದರೆ ಇದು ಬಹಳ ಮುಖ್ಯ ಕೇಳಿ. ಯಾವುದೇ ನಾಟಿ ಔಷಧಿ ಕೊಡೋನು ರಾ ಅಂದರೆ ಮೂಲ ವಸ್ತುವಿನ ರೂಪದಲ್ಲಿ ಕೊಡಬೇಕು. ಒಂದೇ ತೊಗಟೆ ಕೊಡಬೇಕು, ಇಲ್ಲ ಬೇರು ಕೊಡಬೇಕು, ಇಲ್ಲ ಕಾಯಿ ಕೊಡಬೇಕು, ಅಥವಾ ಸೊಪ್ಪು ಕೊಡಬೇಕು. ಅದನ್ನು ಇನ್ನೊಂದು ಫಾರ್ಮಿಗೆ ಔಷಧಿ ಫಾರ್ಮ್ ಮಾಡಿಕೊಟ್ಟ, ಅವನು ಪುಡಿ ಮಾಡಿಕೊಟ್ಟ, ಗುಳಿಗೆ ಮಾಡಿಕೊಟ್ಟ, ಅಥವಾ ಕಷಾಯದ ಬಾಟ್ಲು ಮಾಡಿಕೊಟ್ಟ, ಅದಕ್ಕೆ ಲೇಬಲ್ ಇರೋದಿಲ್ಲ, ಮ್ಯಾನುಫ್ಯಾಕ್ಚರ್ ಡೇಟ್ ಇರಲ್ಲ, ಇದರಲ್ಲಿ ಏನು ಸೇರಿಸಿರ್ತಾನೆ ಗೊತ್ತಿಲ್ಲ. ಹಾಗಾಗಿ ನೀವು ನಾಟಿ ವೈದ್ಯ, ನಮ್ಮ ದೇಶದಲ್ಲಿ ಎಷ್ಟೋ ಜನಕ್ಕೆ ವೈದ್ಯಕೀಯ ಜ್ಞಾನ ಇದೆ. ಹಿಂದೂ ಕೂಡ ಬಹಳಷ್ಟು ಜನ ಬೇರೆ ಬೇರೆ ಕಾಯಿಲೆಗಳಿಗೆ ಔಷಧಿ ಕೊಡ್ತಿದ್ರು. ಅವರೆಲ್ಲ ನಕಲಿ ಅಲ್ಲ, ಅವರಲ್ಲಿ ಪ್ರಾಮಾಣಿಕವಾಗಿ ಔಷಧಿ ಕೊಡೋರು ಇವತ್ತಿಗೂ ಬಹಳಷ್ಟು ಜನ ಇದ್ದಾರೆ. ಆದರೆ ಅದು ಮೂಲ ವಸ್ತುವಿನ ರೂಪದಲ್ಲಿ ಮಾತ್ರ ಕೊಟ್ಟಾಗ ಅದು ಅಸಲಿ. ಅದನ್ನು ಇನ್ನೊಂದು ಫಾರ್ಮಲ್ಲಿ ಪ್ಯಾಕೆಟ್ ಮಾಡಿ, ಗುಳಿಗೆ ಮಾಡಿ, ಸೀಲ್ ಮಾಡಿ ಕೊಟ್ಟ ಅಂತಂದರೆ ಖಂಡಿತವಾಗಿ ನಕಲಿ. ಈ ಥರದನ್ನು ತಗೊಂಡು ನೀವು ನಿಮ್ಮ ಸಂಸಾರಕ್ಕೆ, ಅಕಸ್ಮಾತ್ ತೊಗೊಂಡವ್ರು ಯಾರು ಸತ್ತೋದ್ರೆ ಅವ್ರ ಸಂಸಾರ ಎಲ್ಲ ಅನಾಥವಾಗುತ್ತೆ. ಜೊತೆಗೆ ಇದು ತೊಗೊಂಡು ಸ್ವಲ್ಪ ದಿನ ತೊಗೊಂಡು ಬಿಟ್ಟ ಮೇಲೆ ಡಯಾಬಿಟಿಸ್ ಬರ್ಬೋದು, ಹೈಪರ್ ಟೆನ್ಷನ್, BP ಬರ್ಬೋದು, ಮೂಳೆ ಸೌತ ಬರ್ಬೋದು, ಕಿಡ್ನಿ ಫೇಲ್ಯೂರ್ ಬರ್ಬೋದು. ಹಾಗಾಗಿ ತಾವೆಲ್ಲರೂ ಕೂಡ
ಸರಿಯಾದ ನಿಜವಾದ ಮಾಹಿತಿ ಇಲ್ಲದೆ ಯಾವುದೇ ಈ ಥರ ವೈದ್ಯರ ಹತ್ರ, ನಕಲಿ ವೈದ್ಯರ ಹತ್ರ ಹೋಗಬೇಡಿ. ನಿಮಗೆಲ್ಲ ಒಳ್ಳೆಯದಾಗಲಿ. ಲೈಫ್ ಎಟ್ ನೇಚರ್ನ ವಿಡಿಯೋವನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇನ್ನೂ ಒಳ್ಳೊಳ್ಳೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಸತತವಾಗಿ ಕೊಡ್ತೀವಿ. ನಮಸ್ಕಾರ.